ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಜನತೆಗೆ, ವಿಶೇಷವಾಗಿ ಬೆಂಗಳೂರು ಮಹಾನಗರದ ನಾಗರಿಕರಿಗೆ, ಬೆಂಗಳೂರು ಮಹಾನಗರ ಬೆಳೆದು ಬಂದ ಹಾದಿ ಅನ್ನೋ ವಿಷಯದ ಬಗ್ಗೆ ನಾನು ಇವತ್ತು ಕೂಲಂಕುಷವಾಗಿ ಸಂಪೂರ್ಣ ಇತಿಹಾಸವನ್ನು, ವಿವರಗಳನ್ನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಬೆಂಗಳೂರು ಮಹಾನಗರ ಸಮುದ್ರ ಮಟ್ಟಕ್ಕಿಂತಲೂ ಸುಮಾರು 3,000 ಅಡಿಗಳಷ್ಟು ಎತ್ತರದಲ್ಲಿ ನಿರ್ಮಾಣಗೊಂಡಿರತಕ್ಕಂಥ ಒಂದು ಅತ್ಯಂತ ವೈಜ್ಞಾನಿಕವಾಗಿ ನಿರ್ಮಾಣಗೊಂಡಿರತಕ್ಕಂಥ ಒಂದು ಮಹಾನಗರ. ಯಾವುದೇ ಪ್ರಾಕೃತಿಕ ವಿಕೋಪಗಳಿಗೆ ತುತ್ತಾಗದೇ ಇರೋ ರೀತಿಯಲ್ಲಿ ಈ ಒಂದು ಪ್ರದೇಶವನ್ನು ಗುರುತಿಸಿ ಕೆಂಪೇಗೌಡರು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಪ್ರಾಕೃತಿಕ ವಿಕೋಪಗಳು ಬೆಂಗಳೂರು ಮಹಾನಗರದಲ್ಲಿ ಸಂಭವಿಸೋದಿಲ್ಲ ಅಂತ ಇಲ್ಲ. ಆದರೆ ಮಾನವನ ಅತಿಯಾದ ಆಸೆಯಿಂದ, ಅತಿಯಾದ ಕೆರೆಗಳ ಒತ್ತುವರಿ ಮತ್ತು ರಾಜಕಾಲುವೆಗಳ ಒತ್ತುವರಿ ಕಾರ್ಯಗಳಿಂದ ಇತ್ತೀಚಿನ ವರ್ಷಗಳಲ್ಲಿ ಮಳೆಗಾಲದಲ್ಲಿ ಇಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗ್ತಾ ಇದೆ ಅನ್ನೋದು ಹೊರತುಪಡಿಸಿದ್ರೆ ಭೂಕಂಪಗಳಿಂದ ಅಥವಾ ವಿಪರೀತವಾದಂಥ ಬಿಸಿಲಿನ ತಾಪಮಾನದಿಂದ ಬೆಂಗಳೂರು ಮಹಾನಗರ ಯಾವತ್ತೂ ಕಂಗೆಟ್ಟಿದ್ದಂಥ ಪರಿಸ್ಥಿತಿ ಬಂದಿಲ್ಲ. ಕಾಲಕಾಲಕ್ಕೆ ಋತುಗಳಿಗೆ ತಕ್ಕಂತೆ ಬೇಸಿಗೆ ಕಾಲದಲ್ಲಿ ಬಿಸಿಲು, ಮಳೆಗಾಲದಲ್ಲಿ ಮಳೆ, ಚಳಿಗಾಲದಲ್ಲಿ ಚಳಿ, ಈ ರೀತಿಯ 3 ಕಾಲಗಳಲ್ಲಿ ಅದಕ್ಕೆ ಹೊಂದ್ಕೊಂಡಂಥ ವಾತಾವರಣ ಇಲ್ಲಿ ನಿರ್ಮಾಣ ಆಗೋದ್ರಿಂದ ಬೆಂಗಳೂರು ಮಹಾನಗರ ಇಡೀ ವಿಶ್ವದಲ್ಲೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು. ಇಂತಹ ಒಂದು ಬೆಂಗಳೂರು ಮಹಾನಗರಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋದಾದರೆ, ನಮಗೆ ಪ್ರಮುಖವಾಗಿ ಸಿಗೋ ಶಾಸನಗಳು 1107 ಮತ್ತು 1117 ಹೊಯ್ಸಳರ ಶಾಸನಗಳು, 1240 ಮತ್ತು 1248 ಚೋಳರ ಶಾಸನಗಳು, ಅದಾದ ನಂತರ ಅವಧಿಯ ವಿಜಯನಗರ ಕಾಲದ, ಕೆಂಪೇಗೌಡರ ಕಾಲದ ಶಾಸನಗಳು ನಮಗೆ ಬೆಂಗಳೂರು ಮಹಾನಗರದ ಬಗ್ಗೆ ಒಂದಷ್ಟು ಬೆಳಕನ್ನು ಚೆಲ್ಲುವಂಥ ಕೆಲಸವನ್ನು ಮಾಡ್ತವೆ. 12-13 ಶತಮಾನದಲ್ಲಿ ಹೊಯ್ಸಳರ ಆಳ್ವಿಕೆಗೆ ಒಳಪಟ್ಟಿದ್ದಂಥ ಬೆಂಗಳೂರು ಮಹಾನಗರದ ಈ ಭಾಗಗಳು, ಅದಾದ ನಂತರ ಈಗಿನ ಬೆಂಗಳೂರು ಮಹಾನಗರದ ಬಹುತೇಕ ದಕ್ಷಿಣ ಭಾಗಗಳು 13 ಮತ್ತು 14 ಶತಮಾನದ ಅವಧಿಯಲ್ಲಿ ಚೋಳರ ಆಳ್ವಿಕೆಗೆ ಒಳಪಟ್ಟಿದ್ದಂಥದ್ದು. ಅದಾದ ನಂತರ 15-16 ಶತಮಾನದ ಅವಧಿಯಲ್ಲಿ ವಿಜಯನಗರದ ಅರಸರ ಆಳ್ವಿಕೆಗೆ, 17-18 ಶತಮಾನದ ಅವಧಿಯಲ್ಲಿ ಬಿಜಾಪುರದ ಸುಲ್ತಾನರು, ಮೊಘಲರು, ಮೈಸೂರು ಅರಸರು, ಟಿಪ್ಪು ಸುಲ್ತಾನ್ ಅವರ ತಂದೆ ಹೈದರ್ ಅಲಿ, ನಂತರ ಟಿಪ್ಪು ಸುಲ್ತಾನರ ಆಳ್ವಿಕೆಗೆ ಒಳಪಟ್ಟಿದ್ದು. 18 ಶತಮಾನದ ಅಂತ್ಯದಲ್ಲಿ 1799 ಟಿಪ್ಪು ಸುಲ್ತಾನ್ನ ಮರಣಾನಂತರ ಬ್ರಿಟಿಷರ ಸೇನಾ ನೆಲೆ ಬೆಂಗಳೂರು ಮಹಾನಗರಕ್ಕೆ ಸ್ಥಳಾಂತರಗೊಂಡ ನಂತರ 19 ಮತ್ತು 20 ಶತಮಾನ 1800 ಅಲ್ಲಿಂದ 1947 ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿದ್ದಂಥ ಈ ಒಂದು ಭೂಭಾಗ ಬೆಂಗಳೂರು ಮಹಾನಗರ. ಅತ್ಯಂತ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ವಿಶ್ವದ ಪ್ರಮುಖ ನಗರಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಬೆಂಗಳೂರು ಮಹಾನಗರ. ಹೊಯ್ಸಳರ ಆಳ್ವಿಕೆಗೆ ಒಳಪಟ್ಟಿದ್ದಂಥ ಕಾಲವನ್ನು ಬಿಟ್ಟು 1248 ಚೋಳರ ಶಾಸನ, ಇವತ್ತು ನಮಗೆ ಬೆಂಗಳೂರು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಬೇಗೂರಿನ ನಾಗೇಶ್ವರ ಅಥವಾ ನಾಗಲಿಂಗೇಶ್ವರ ದೇವಸ್ಥಾನದಲ್ಲಿರ್ತಕ್ಕಂಥ ಶಾಸನ, ಅತ್ಯಂತ ಸ್ಪಷ್ಟವಾಗಿ ಕೆಂಪೇಗೌಡರು ಬೆಂಗಳೂರು ಮಹಾನಗರನ ನಿರ್ಮಾಣ ಮಾಡಲಿಕ್ಕೆ ಮುಂಚಿತವಾಗೇ, ಸುಮಾರು 290 ವರ್ಷಗಳ ಮುಂಚಿತವಾಗೇ ಬೆಂಗಳೂರು ಅನ್ನೋ ಒಂದು ಪದವನ್ನು ಆ ಶಾಸನದಲ್ಲಿ ಉಪಯೋಗಿಸಿರೋದು. ಯಾತಕ್ಕೆ ಅಂದರೆ ತಮಿಳು ಭಾಷೆಯಲ್ಲಿ ಬಾ ಅನ್ನೋ ಅಕ್ಷರ ಇಲ್ಲದೇ ಇರೋದ್ರಿಂದ ಅಲ್ಲಿ ಬಾ ಅನ್ನೋ ಪದದ ಪರ್ಯಾಯವಾಗಿ ಪಾ ಅನ್ನೋ ಪದವನ್ನೇ ಬಳಸೋದ್ರಿಂದ ಬೆಂಗಳೂರು ಅಂತ ಇರತಕ್ಕಂಥ ಆ ಶಾಸನವನ್ನು ನಾವು ಇವತ್ತಿಗೂ ಕೂಡ
ನಾಗಲಿಂಗೇಶ್ವರ ದೇವಸ್ಥಾನದಲ್ಲಿ ನೋಡ್ಬೋದು. ಹಾಗೆ ಕೆಂಪೇಗೌಡರ ಇಮ್ಮಡಿ ಕೆಂಪೇಗೌಡರ ಒಂದು ಆಶಯಗಳಿಗೆ ಸ್ಫೂರ್ತಿಯಾಗಿ ನಿಂತಹ ಗಡಿಗೋಪುರಗಳಲ್ಲಿ ಇವತ್ತು ನಾಲ್ಕು ದಿಕ್ಕುಗಳ ತಲೆ ಎತ್ತಿದೆ. ಆ ಗಡಿಗೋಪುರಗಳನ್ನು ಕೂಡ 1548 ನಿರ್ಮಾಣ ಆಗಿರ್ತಕ್ಕಂಥ ಈ ಬೇಗೂರಿನ ನಾಗೇಶ್ವರ ಅಥವಾ ನಾಗಲಿಂಗೇಶ್ವರ ದೇವಸ್ಥಾನದಲ್ಲಿ ನಾವು ಕಾಣ್ಬೋದು. ಹಾಗಾಗಿ ಆ ದೇವಸ್ಥಾನದ ಬಹಳಷ್ಟು ವಿಷಯಗಳು ಕೆಂಪೇಗೌಡರಿಗೆ ಸ್ಫೂರ್ತಿಯಾಗಿತ್ತು ಅಂತ ನಿರ್ವಿವಾದವಾಗಿ ನಾವು ಹೇಳ್ಬೋದು. ಆ 1248 ಮುಂಚೆ 1200 ಬೆಂಗಳೂರು ಮಹಾನಗರದಲ್ಲಿರ್ತಕ್ಕಂಥ ಎಲ್ಲ ದೇವಾಲಯಗಳ ಪೈಕಿ ಅತ್ಯಂತ ಹಳೆಯದಾದ ದೇವಾಲಯ ಅನ್ನೋ ಖ್ಯಾತಿಗೆ ಪಾತ್ರವಾಗಿರ್ತಕ್ಕಂಥ ಚೊಕ್ಕನಾಥ ಸ್ವಾಮಿ ದೇವಸ್ಥಾನ, ಈಗಿನ ದೊಮ್ಲೂರು ಬಡಾವಣೆಯಲ್ಲಿರ್ತಕ್ಕಂಥ ಚೊಕ್ಕನಾಥ ಸ್ವಾಮಿ ದೇವಸ್ಥಾನ 1200 ಚೋಳರ ಪ್ರಮುಖ ದೊರೆ 3ನೇ ಕುಲತುಂಗನಿಂದ ನಿರ್ಮಾಣ ಕಾರ್ಯ ಪ್ರಾರಂಭ ಆಗಿ ತದನಂತರ ಆತನ ಮಗ 3ನೇ ರಾಜರಾಜ ಚೋಳನಿಂದ ಅದು ಪೂರ್ಣ ಆಯಿತು 1207. ಹಾಗಾಗಿ ಅದಕ್ಕಿಂತಲೂ ಹಳೆಯದಾದಂಥ ದೇವಾಲಯ ನಮಗೆ ಬೆಂಗಳೂರು ಮಹಾನಗರದಲ್ಲಿ ಇಲ್ಲಿಯವರೆಗೂ ಕಾಣಿಸಿಲ್ಲ, ಅದಕ್ಕೆ ಸಂಬಂಧಪಟ್ಟ ಶಾಸನಗಳು ಕೂಡ ನಮಗೆ ಸಿಕ್ಕಿಲ್ಲ. ಹಾಗಾಗಿ ಶಾಸನಗಳ ಆಧಾರಿತವಾಗಿ ಚೊಕ್ಕನಾಥ ಸ್ವಾಮಿ ದೇವಸ್ಥಾನ ಬೆಂಗಳೂರು ಮಹಾನಗರದ ಅತ್ಯಂತ ಪುರಾತನ ದೇವಾಲಯ ಅಂತ ಪರಿಗಣಿಸಲ್ಪಟ್ಟಿರ್ತಕ್ಕಂಥದ್ದು. ಇದಾದ ನಂತರ ಕಾಲಾನುಕಾಲದಲ್ಲಿ ಬೆಂಗಳೂರು ಮಹಾನಗರ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಬೆಳೆದು ನಿಂತು ಕೊನೆಗೆ ವಿಜಯನಗರದ ಸಾಮಂತರಾಗಿ ಪಾಳ್ಯಗಾರರಾಗಿ ಗುರುತಿಸ್ಕೊಂಡಿದ್ದಂಥ ರಣಭೈರೇಗೌಡರ ವಂಶಸ್ಥ ಕೆಂಪನಂಜೇಗೌಡರ ಮಗ ಹಿರಿಯ ಕೆಂಪೇಗೌಡರು ಅವರ ಕಂಡಿದ್ದಂಥ ಕನಸು, ಹಂಪೆಯಲ್ಲಿ ಮಹಾನವಮಿ ದಿಬ್ಬದಲ್ಲಿ ನಿಂತು ಅವ್ರು ಕಂಡಿದ್ದಂಥ ಕನಸಿಗೆ ಪೂರಕವಾಗಿ, ಹಾಗೆ ವಿಜಯನಗರದ ಅರಸರ ಸಾಮ್ರಾಜ್ಯದ ವಿಸ್ತರಣೆಗೆ, ವಿಶೇಷವಾಗಿ ದಕ್ಷಿಣ ಭಾಗದಲ್ಲಿ ಚನ್ನಪಟ್ಟಣದಿಂದ ಹಿಡಿದು ಮೈಸೂರಿನ ತನಕ ಸಾಮ್ರಾಜ್ಯದ ವಿಸ್ತರಣೆಗೆ ಅವರಿಗೆ ಸಹಕಾರಿಯಾಗಿ ನಿಂತಹ ಕೆಂಪನಂಜೇಗೌಡರು ಮತ್ತು ಕೆಂಪೇಗೌಡರ ಉಪಕಾರವನ್ನು ತೀರಿಸಲಿಕ್ಕೆ ಕೆಂಪೇಗೌಡರಿಗೆ ಅತ್ಯಂತ ಆತ್ಮೀಯರಾಗಿದ್ದಂಥ ಜಕ್ಕರಾಯನ ಶಿಫಾರಸಿನ ಮೇಲೆ 1532 ವಿಜಯನಗರದ ಸಾಮ್ರಾಟರಾಗಿದ್ದಂಥ ಅಚ್ಯುತರಾಯರು ಅವರಿಗೆ 12 ಹೋಬಳಿಗಳನ್ನು ಜಾಗೀರಾಗಿ ಕೊಟ್ಟು ಈಗಿನ ಉತ್ತರಹಳ್ಳಿ, ಕೆಂಗೇರಿ, ಕುಂಬಳಗೋಡು, ನೆಲಮಂಗಲ, ದೇವನಹಳ್ಳಿ, ವರ್ತೂರು, ಈ ರೀತಿಯ ಭಾಗಗಳನ್ನು ಅವರಿಗೆ ಜಾಗೀರಾಗಿ ಕೊಟ್ಟು ಅಲ್ಲಿ ವ್ಯವಸಾಯ ಉತ್ಪನ್ನಗಳಿಂದ ರೈತರಿಂದ ಬರ್ತಾ ಇದ್ದಂಥ ತೆರಿಗೆ ಹಣವನ್ನು ನೀವು ನಿಮ್ಮ ಕನಸಿನ ನಗರದ ನಿರ್ಮಾಣಕ್ಕೆ ಬಳಸ್ಕೋಬೋದು ಅನ್ನೋ ಒಂದು ಆದೇಶವನ್ನು ಕೂಡ ಕೊಡ್ತಾರೆ. ಅದನ್ನು ಬಳಸ್ಕೊಂಡು ಆ ಜಾಗೀರಾಗಿ ಕೊಟ್ಟಂಥ ಜಾಗದ 12 ಹೋಬಳಿಗಳ ಜಾಗದ ಜೊತೆಗೆ 50,000 ಪಗೋಡಗಳನ್ನು ಏನು ಅಚ್ಯುತರಾಯರು ಕೆಂಪೇಗೌಡರಿಗೆ ಕೊಟ್ಟಿದ್ದರು. ಅದರ ಮೂಲಕ ಇವರು ಬೆಂಗಳೂರು ಮಹಾನಗರದ ನಿರ್ಮಾಣಕ್ಕೆ 1532 ಚಾಲನೆ ಕೊಡ್ತಾರೆ. 1537 ವಿಜಯದಶಮಿ ದಿವಸ ಈಗಿನ ಅವೆನ್ಯೂ ರಸ್ತೆಯಲ್ಲಿರ್ತಕ್ಕಂಥ ರಾಜಾ ಮಾರ್ಕೆಟ್ ಬಳಿ ಗುದ್ಲಿ ಪೂಜೆಯನ್ನು ನೆರವೇರಿಸಿ 4 ದಿಕ್ಕುಗಳಿಗೆ 4 ಹೆಬ್ಬಾಗಿಲುಗಳನ್ನು ಅವರು ನಿರ್ಮಾಣ ಮಾಡ್ತಾರೆ. ಒಂದು ಈಗಿನ ಹಲಸೂರು ಗೇಟು, ಈಗಿನ ಮೈಸೂರು ಬ್ಯಾಂಕು, ಈಗಿನ ಕೆಂಗೇರಿ ಗೇಟು, ಹಾಗೆ ಈಗ ಇಲ್ಲದೇ ಇರತಕ್ಕಂಥ ದಕ್ಷಿಣದ ಆನೇಕಲ್ ಗೇಟ್ ಅಂತ ಹೇಳಿ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಬಳಿ ಇದ್ದಂಥ ಈ ಒಂದು ಗೋಡೆ ಹೆಬ್ಬಾಗಿಲು ಸೇರಿದಾಗೆ 4 ಬಾಗಿಲುಗಳನ್ನು ಒಳಗೊಂಡಂಥ ದೊಡ್ಡದಾದಂಥ ಕೋಟೆಯನ್ನು ನಿರ್ಮಾಣ ಮಾಡಿ ಅತ್ಯಂತ ವೈಜ್ಞಾನಿಕವಾಗಿ ಬೇರೆ ಬೇರೆ ಕಸುಬುಗಳನ್ನು ಅವಲಂಬಿಸಿದ್ದಂಥ ಬೇರೆ ಬೇರೆ ಸಮುದಾಯದ ಕಸುಬುದಾರರಿಗೆ 54 ಪೇಟೆಗಳನ್ನು ನಿರ್ಮಾಣ ಮಾಡಿಕೊಡೋದ್ರ ಮೂಲಕ ಈ ರೀತಿಯ ಅತ್ಯಂತ ವ್ಯವಸ್ಥಿತವಾಗಿ ಮಹಾನಗರವನ್ನು ನಿರ್ಮಾಣ ಮಾಡಿದಂಥ ಮೊಟ್ಟ ಮೊದಲ ವ್ಯಕ್ತಿ ಅನ್ನೋ ಖ್ಯಾತಿಗೆ ಕೆಂಪೇಗೌಡರು ವಿಶ್ವದಲ್ಲಿ ಪಾತ್ರರಾಗಿರ್ತಕ್ಕಂಥದ್ದು. 54 ಪೇಟೆಗಳ ಜೊತೆಗೆ ಅದು ಉಪಾರಪೇಟೆ, ಕುಂಬಾರಪೇಟೆ, ಚಿಕ್ಕಪೇಟೆ, ದೊಡ್ಡಪೇಟೆ, ಬಳೆಪೇಟೆ, ರಾಗಿಪೇಟೆ, ಅಕ್ಕಿಪೇಟೆ, ಈ ರೀತಿಯ 54 ಪೇಟೆಗಳ ಜೊತೆಗೆ ಈ ಕೋಟೆಯ ಭಾಗದಲ್ಲಿ ಮತ್ತು ಕೋಟೆಯ ಸುತ್ತಮುತ್ತಲ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದಂಥ ತನ್ನ ಪ್ರಜೆಗಳ ಅನುಕೂಲಕ್ಕಾಗಿ ಹಿರಿಯ ಕೆಂಪೇಗೌಡರು 7 ದೊಡ್ಡ ದೊಡ್ಡ ಕೆರೆಗಳನ್ನು ನಿರ್ಮಾಣ ಮಾಡ್ತಾರೆ. ಮೊದಲಿಗೆ ತಮ್ಮ ಆತ್ಮೀಯ ಸ್ನೇಹಿತ ಯಾವ ಅಚ್ಯುತರಾಯರ ಮೂಲಕ ತನಗೆ 12 ಹೋಬಳಿಗಳಷ್ಟು ಬೃಹತ್ತಾದಂಥ ಜಾಗವನ್ನು ಜಾಗೀರಾಗಿ ಕೊಡಿಸ್ತಾರೆ ಬೆಂಗಳೂರು ನಗರದ ನಿರ್ಮಾಣಕ್ಕೆ ಅಂತ ಹೇಳಿ,
ಅವರ ಋಣವನ್ನು ತೀರಿಸಲಿಕ್ಕೆ ಮೊದಲಿಗೆ ಜಕರಾಯನ ಕೆರೆ, ತದನಂತರ ತಮ್ಮ ತಾಯಿ ಮತ್ತು ತಮ್ಮ ಕುಲದೇವತೆಯಾಗಿರ್ತಕ್ಕಂಥ ಕೆಂಪಮ್ಮನವರ ನೆನಪಿನ ಅರ್ಥವಾಗಿ ಕೆಂಪಾಂಬುದಿ ಕೆರೆ, ಹಾಗೆ ತಮ್ಮ ಶ್ರೀಮತಿಯ ಹೆಸರಿನಲ್ಲಿ ಚೆನ್ನಮ್ಮನ ಕೆರೆ, ಹಾಗೆ ಧರ್ಮ ಕಾರ್ಯಕ್ಕಾಗಿ ತಾನು ಯಾವ ನಗರವನ್ನು ನಿರ್ಮಾಣ ಮಾಡ್ತಾ ಇದ್ದೋ ಅದರ ಸೂಚನೆಗೋಸ್ಕರ ಧರ್ಮಾಂಬುದಿ ಕೆರೆ, ಹಾಗೆ ಬೆಂಗಳೂರಿನ ಮೂಲ ನಿವಾಸಿಗಳಲ್ಲಿ ಪ್ರಮುಖರಾಗಿರ್ತಕ್ಕಂಥ ತಿಗಳ ಸಮುದಾಯ, ವನ್ನಿಕುಲ ತಿಗಳ ಸಮುದಾಯದವರು ದ್ರೌಪದಿ ದೇವಿಯನ್ನು ಆರಾಧನೆ ಮಾಡಿ ಇವತ್ತು ಕರಗವನ್ನು ಇಡೀ ವಿಶ್ವಮಟ್ಟಕ್ಕೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಆ ಜನಾಂಗದ ಒಂದು ಕರಗ ಮಹೋತ್ಸವಕ್ಕೆ ಅನುಕೂಲ ಆಗಲಿ ಅಂಥೇಳಿ ಸಂಪಂಗಿ ಕೆರೆಯನ್ನು, ಅದು ಇವತ್ತು ಬಹಳಷ್ಟು ಭಾಗ ಕಂಠೀರವ ಸ್ಟೇಡಿಯಂ ಆಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು, ಹಾಗೆ ಹಲಸೂರು ಕೆರೆ ಮತ್ತು ಲಾಲ್ಬಾಗ್ ಸಿದ್ದಾಪುರ ಕೆರೆ, ಆಗ ಲಾಲ್ಬಾಗ್ ಅನ್ನೋ ಪದ ಇರಲಿಲ್ಲ, ಸಿದ್ದಾಪುರ ಕೆರೆ, ಆ ಸಿದ್ದಾಪುರ ಕೆರೆಗಳನ್ನು 7 ಕೆರೆಗಳನ್ನು ಅವರು ನಿರ್ಮಾಣ ಮಾಡಿ ಅದರ ಮೂಲಕ ಆಗಿನ ಬೆಂಗಳೂರು ಮಹಾನಗರದಲ್ಲಿ ಬೆಂಗಳೂರು ನಗರದಲ್ಲಿ ಅವರು ನಿರ್ಮಾಣ ಮಾಡಿದಂಥ ಕೋಟೆಯೊಳಗೆ ವಾಸ ಮಾಡ್ತಾ ಇದ್ದಕ್ಕಂಥ ಜನ, ಹಾಗೆ ಕೋಟೆ ಹೊರಭಾಗದಲ್ಲಿ ವಾಸ ಮಾಡ್ತಾ ಇದ್ದಂಥ ಜನರ ದಿನನಿತ್ಯದ ಬಳಕೆಗಳಿಗಾಗಿ ಕುಡಿಯೋ ನೀರಿನ ವ್ಯವಸ್ಥೆ, ಪಶುಪಾಲನೆಗೋಸ್ಕರ, ಹಾಗೆ ಅವರ ದೈನಂದಿನ ಕಾರ್ಯಗಳಿಗೆ ಅವಶ್ಯಕತೆ ಇರತಕ್ಕಂಥ ವಿಷಯಗಳನ್ನು ಇಟ್ಟುಕೊಂಡು ಅವರು 7 ಕೆರೆಗಳನ್ನು ನಿರ್ಮಾಣ ಮಾಡ್ತಾರೆ. ಅದಾದ ನಂತರ 1591ರಲ್ಲಿ ಹಿರಿಯ ಕೆಂಪೇಗೌಡರ ಮೊಮ್ಮಗ ಇಮ್ಮಡಿ ಕೆಂಪೇಗೌಡರು 4 ಗಡಿಗೋಪುರಗಳನ್ನು ಬೆಂಗಳೂರು ಮಹಾನಗರದ 4 ಭಾಗಗಳಲ್ಲಿ ಅವರು ನಿರ್ಮಾಣ ಮಾಡ್ತಾರೆ. ಈಗಿನ ಮೈಸೂರು ಬ್ಯಾಂಕಿನ ಬಳಿ ಇರತಕ್ಕಂಥ ಯಲಹಂಕ ದ್ವಾರದ ಬಳಿ 4 ದಿಕ್ಕುಗಳಿಗೆ 4 ಜೋಡೆತ್ತುಗಳಿಗೆ ನೊಗಗಳನ್ನು ಕಟ್ಟಿ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ 4 ದಿಕ್ಕುಗಳಿಗೆ ಆ ಜೋಡೆತ್ತುಗಳನ್ನು ಅವರು ಓಡಿಸಿದಾಗ ಅವು ಬಳಲಿಯಲ್ಲಿ ನಿಂತ್ಕೊಳ್ಳುತ್ತೆ. ಆ ಭಾಗದಲ್ಲಿ ಈ 4 ಗಡಿಗೋಪುರಗಳನ್ನು ಅವರು ನಿರ್ಮಾಣ ಮಾಡುವಂಥದ್ದು, ಅದು ಈಗಿನ ಮೇಕ್ರಿ ವೃತ್ತದ ಬಳಿ 1, ಹಲಸೂರು ಕೆರೆಯ ಬಳಿ 1, ಲಾಲ್ಬಾಗ್ ಬಳಿ 1 ಮತ್ತು ಕೆಂಪಾಂಬುದಿ ಕೆರೆಯ ಬಳಿ 1. ಈ ರೀತಿಯ 4 ಗಡಿಗೋಪುರಗಳನ್ನು ನಿರ್ಮಿಸಿ ಅವರು 9 ಚದರ ಕಿಲೋಮೀಟರ್ ವ್ಯಾಪ್ತಿಯ ಬೆಂಗಳೂರು ಮಹಾನಗರದ ನಿರ್ಮಾಣಕ್ಕೆ ಇಮ್ಮಡಿ ಕೆಂಪೇಗೌಡರು ನಾಂದಿ ಹಾಡ್ತಾರೆ. ಹಾಗೆ ಬೆಂಗಳೂರು ಮಹಾನಗರದಲ್ಲಿ ವಿಶೇಷವಾಗಿ ಬ್ರಾಹ್ಮಣರಿಗೆ ಒಂದು ಕೆರೆಯನ್ನು ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಇಮ್ಮಡಿ ಕೆಂಪೇಗೌಡರು ಮಿಡಿಸಾಗರ ಅನ್ನೋ ಗ್ರಾಮ ಪಶ್ಚಿಮ ಭಾಗದಲ್ಲಿ ಏನಿತ್ತು ಬೆಂಗಳೂರಿನ ಪಶ್ಚಿಮ ಭಾಗದಲ್ಲಿ, ಅಲ್ಲಿ ಆ ಕೆಂಗೇರಿ ಗೇಟ್ ಅಂತ ಏನು ಇವತ್ತಿದೆ ಅದರ ಹಿಂಭಾಗದಲ್ಲಿರ್ತಕ್ಕಂಥ ಒಂದು ಗ್ರಾಮ, ಆ ಮಿಡಿಸಾಗರ ಗ್ರಾಮದಲ್ಲಿ ಒಂದು ಅಗ್ರಹಾರವನ್ನು ಅವರ ಮುತ್ತಜ್ಜಿಯ ಹೆಸರಿನಲ್ಲಿ ಮತ್ತು ಅವರ ಕುಲದೇವಿಯ ಹೆಸರಿನಲ್ಲಿ ನಿರ್ಮಾಣ ಮಾಡ್ತಾರೆ. ಅದು ಇವತ್ತು ಕೆಂಪಾಪುರ ಅಗ್ರಹಾರ ಅನ್ನೋ ಹೆಸರಿನಲ್ಲಿ ಪಾತ್ರವಾಗಿದೆ. ಬೆಂಗಳೂರು ಮಹಾನಗರದ ಅತ್ಯಂತ ಹಳೆಯ ಮತ್ತು ಬೆಂಗಳೂರು ಮಹಾನಗರದ ಪ್ರಪ್ರಥಮ ಎಲ್ಲ ರೀತಿಯಲ್ಲಿ ಸಕಲ ರೀತಿಯಲ್ಲಿ ಸಜ್ಜಾಗಿ ನಿರ್ಮಾಣಗೊಂಡಂಥ ಒಂದು ಬಡಾವಣೆಯನ್ನು ಖ್ಯಾತಿಗೆ ಪಾತ್ರವಾಗಿದೆ. ಇದು ಬಹಳಷ್ಟು ಜನ ಈಗಿನ ಬೆಂಗಳೂರಿನ ನಾಗರಿಕರಿಗೆ ಗೊತ್ತಿಲ್ಲ. ಅದಾದ ನಂತರ 1638ರಲ್ಲಿ ಬಿಜಾಪುರದ ಸುಲ್ತಾನ ಮೊಹಮ್ಮದ್ ಆದಿಲ್ ಶಾ ತನ್ನ ಸೇನಾಧಿಪತಿಗಳಾದಂಥ ಶಹಾಜಿ ಮತ್ತು ರಣದುಲ್ಲಾ ಖಾನ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಮೇಲೆ ದಾಳಿ ಮಾಡಿ 2ನೇ ಕೆಂಪೇಗೌಡರನ್ನ ಆ ದಾಳಿಯಲ್ಲಿ ಸೋಲಿಸಿ ಆನಂತರ ಅವರಿಂದ ಅದನ್ನು ವಶಕ್ಕೆ ಪಡೀತಾರೆ. ಅದಾದ ನಂತರ 1638ರಲ್ಲಿ ಇಮ್ಮಡಿ ಕೆಂಪೇಗೌಡರು ತಮ್ಮ ವಾಸಸ್ಥಾನವನ್ನು ಮತ್ತು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಬೆಂಗಳೂರಿನಿಂದ ಮಾಗಡಿಗೆ ಸ್ಥಳಾಂತರ ಮಾಡ್ತಾರೆ. ಹಾಗಾಗಿ ಅವ್ರನ್ನ ಮಾಗಡಿ ಕೆಂಪೇಗೌಡರು ಅಂತ ಕರೀತಾರೆ. 1638ರಿಂದ 1664ರವರೆಗೆ ಶಹಾಜಿ ಅವರ ಆಡಳಿತ ಇಲ್ಲಿ ಪ್ರಾರಂಭ ಆಗುತ್ತೆ. ಶಹಾಜಿಯವರು ಅಂತಂದರೆ ಛತ್ರಪತಿ ಶಿವಾಜಿ ಅವರ ತಂದೆ. ಶಹಾಜಿಯವರಿಗೆ 2 ಪತ್ನಿಯರಿರ್ತಾರೆ, 1 ರುಕ್ಮಾಬಾಯಿ, ಇನ್ನೊಬ್ಬರು ಜೀಜಾಬಾಯಿ ಅವರು. ಜೀಜಾಬಾಯಿಯವರ ಮಗ ಛತ್ರಪತಿ ಶಿವಾಜಿಯವರಾದರೆ ರುಕ್ಮಾಬಾಯಿಯವರ ಮಗ ವೆಂಕೋಜಿ ಮತ್ತು ಆತನ ಇನ್ನೊಬ್ಬ ಸಹೋದರರು. ಇದೇ ವೆಂಕೋಜಿ ಮುಂದೆ ಬೆಂಗಳೂರಿನಲ್ಲಿರ್ತಕ್ಕಂಥ ಕಾಡು ಮಲ್ಲೇಶನ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು.
ಛತ್ರಪತಿ ಶಿವಾಜಿಯವರ ಬಾಲ್ಯದ 12 ವರ್ಷಗಳ ತನಕ ಅವರ ಅವಧಿ ಜೀವಿತಾವಧಿ ಬೆಂಗಳೂರು ಮಹಾನಗರದಲ್ಲೇ ನಡೆಯುತ್ತೆ, ಇಲ್ಲೇ ಅವರ ಪ್ರಾಥಮಿಕ ಶಿಕ್ಷಣ ಕೂಡ ನಡೆಯುತ್ತೆ ಅನ್ನೋದು ನಾವು ಗಮನಿಸಬೇಕಾಗಿರ್ತಕ್ಕಂಥ ಒಂದು ವಿಷಯ. ಅದು ಕನ್ನಡ ಭಾಷೆಯಲ್ಲಿ ಅವರ ವಿದ್ಯಾಭ್ಯಾಸ ನಡೀತದೆ ಅನ್ನೋದು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಇದಾದ ನಂತರ 1687ರಲ್ಲಿ ಶಹಾಜಿಯವರ ಮಗ ವೆಂಕೋಜಿ ಅವರ ಆಡಳಿತದಲ್ಲಿದ್ದಂಥ ಬೆಂಗಳೂರು ಮಹಾನಗರವನ್ನು ಔರಂಗಜೇಬನ ಮೊಘಲ್ ಚಕ್ರವರ್ತಿ ಔರಂಗಜೇಬನ ಸೇನಾಧಿಪತಿ ಕಾಸಿಂ ಖಾನು ತನ್ನ ವಶಕ್ಕೆ ಪಡ್ಕೊಳ್ತಾನೆ. ಅದಾದ ನಂತರ 1687-1688ರಲ್ಲಿ ಈ ಕಾಸಿಂ ಖಾನ್ನಿಂದ 300,000 ರೂಪಾಯಿಗಳಷ್ಟು ಹಣವನ್ನು ಕೊಟ್ಟು ಚಿಕ್ಕದೇವರಾಜ ಒಡೆಯರು ಕ್ರಯಕ್ಕೆ ಪಡೀತಾರೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಕೆಲವರು ಎತ್ತಬೋದು, ಅದಕ್ಕೆ ಈಗಲೇ ಉತ್ತರ ಕೊಟ್ಬಿಡ್ತೀನಿ. ರೂಪಾಯಿ ಅನ್ನೋ ನಾಣ್ಯ ಚಲಾವಣೆಯಲ್ಲಿತ್ತ ಅಂತ. ರೂಪಾಯಿ ಅನ್ನೋ ನಾಣ್ಯ ಭಾರತ ದೇಶದಲ್ಲಿ ಚಲಾವಣೆಗೆ ಬಂದಿದ್ದು ಸೂರಿ ವಂಶದ ಶೇರ್ಷಾ ಸೂರಿ ಅನ್ನೋ ರಾಜ, ಏನು ಪ್ರಖ್ಯಾತ ರಾಜ ಇರ್ತಾನೆ, ಆತ ಚಲಾವಣೆಗೆ ತಂದಂಥ ಒಂದು ಬೆಳ್ಳಿಯ ನಾಣ್ಯವನ್ನು ರೂಪಾಯಿ ಅಂತ ಕರೆಯುವಂಥ ಪದ್ಧತಿ ಪ್ರಾರಂಭ ಆಗಿರುತ್ತೆ. ತಲಾ 11.94 ಗ್ರಾಮ್ನಷ್ಟು ತೂಕ, 12 ಗ್ರಾಮ್ಗೆ ಕೆಲವೇ 0.06 ಅಂದರೆ 0.06 ಕಡಿಮೆ ತೂಕ ಇರತಕ್ಕಂಥ 11.94 ಗ್ರಾಮ್ನಷ್ಟು ತೂಕ ಇರತಕ್ಕಂಥ ಬೆಳ್ಳಿಯ ನಾಣ್ಯಗಳನ್ನು ರೂಪಾಯಿಯನ್ನು ಹೆಸರಿನಲ್ಲಿ ಕರಿತಾ ಇದ್ದಂಥದ್ದು. ಈ ರೀತಿಯ 300,000 ರೂಪಾಯಿಗಳನ್ನು ಬೆಳ್ಳಿಯ ನಾಣ್ಯಗಳನ್ನು ಕೊಟ್ಟು ಚಿಕ್ಕದೇವರಾಜ ಒಡೆಯರು ಕಾಸಿಂ ಖಾನ್ನಿಂದ ಲಿಖಿತ ರೂಪದಲ್ಲಿ ತಾಳೆಗರಿಯಲ್ಲಿ, ಲಿಖಿತ ರೂಪದಲ್ಲಿ ತಾಮ್ರದ ತಗಡಿನಲ್ಲಿ, ಎರಡರಲ್ಲೂ ಅವರು ಬೆಂಗಳೂರು ಮಹಾನಗರವನ್ನು ಕ್ರಯಕ್ಕೆ ಪಡೀತಾರೆ. ಅದಾದ ನಂತರ 1761ರಲ್ಲಿ ಎರಡನೇ ಕೃಷ್ಣರಾಜ ಒಡೆಯರು, ಮೈಸೂರು ಸಂಸ್ಥಾನದ ಕೃಷ್ಣರಾಜ ಒಡೆಯರು, ಮೈಸೂರು ಸಂಸ್ಥಾನದ ಅತ್ಯಂತ ದುರ್ಬಲ ರಾಜರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಎರಡನೇ ಕೃಷ್ಣರಾಜ ಒಡೆಯರು ಸಾಮಾನ್ಯ ಸೈನಿಕನಾಗಿದ್ದಂಥ ಹೈದರ್ ಅಲಿಯನ್ನು ತನ್ನ ಸೈನ್ಯದ ಮಹಾದಂಡ ನಾಯಕನಾಗಿ ಮಾಡಿಕೊಂಡು, ಆನಂತರ ಆತನೇ ಎರಡನೇ ಕೃಷ್ಣದೇವರಾಜ ಒಡೆಯರವ್ರನ್ನ ಬದಿಗಿಟ್ಟು ಮೈಸೂರು ಸಂಸ್ಥಾನದ ಸರ್ವಾಧಿಕಾರಿ ತಾನೇ ಅಂತ ಹೇಳಿ ಆತನ ಸ್ವಯಂ ಘೋಷಣೆ ಮಾಡಿಕೊಳ್ತಾನೆ. ಅದೇ ಹೈದರ್ ಅಲಿ ಬೆಂಗಳೂರು ಮಹಾನಗರವನ್ನು ತನ್ನ ವಶಕ್ಕೆ ಪಡ್ಕೊಂಡು ಬೆಂಗಳೂರು ಮಹಾನಗರದ ಆಡಳಿತಾಧಿಕಾರಿ ಮತ್ತು ಸರ್ವಾಧಿಕಾರಿಯನ್ನಾಗಿ ತನ್ನನ್ನು ತಾನೇ ಘೋಷಣೆ ಮಾಡಿಕೊಳ್ತಾನೆ. ಅದಾದ ನಂತರ 1791ರಲ್ಲಿ ಟಿಪ್ಪು ಸುಲ್ತಾನ್ ಆಳ್ವಿಕೆಗೆ ಒಳಪಟ್ಟಿದ್ದಂಥ ಬೆಂಗಳೂರು ಮಹಾನಗರವನ್ನು ಬ್ರಿಟಿಷರ ಅಧಿಕಾರಿ ಲಾರ್ಡ್ ಕಾರ್ನವಾಲಿಸು ಟಿಪ್ಪು ಸುಲ್ತಾನ್ ಅವ್ರನ್ನ ಸೋಲಿಸಿ ಬೆಂಗಳೂರು ಮಹಾನಗರವನ್ನು ತನ್ನ ವಶಕ್ಕೆ ಪಡ್ಕೊಳ್ತಾರೆ. ಈ 1761ರಿಂದ 1793ರ ಅವಧಿಯಲ್ಲಿ ಈ ನಮ್ಮ ಲಾಲ್ಬಾಗ್ ಅಂತ ಏನು ಇವತ್ತು ವಿಶ್ವವಿಖ್ಯಾತ ಸಸ್ಯಗಳ ಉದ್ಯಾನವನ ಇದೆ, ಆ ಸಸ್ಯಕಾಶಿ ಇದೆ, ಅದು ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದಾದ ನಂತರ ಕಾರ್ನವಾಲಿಸ್ ಅವರ ಆಳ್ವಿಕೆಗೆ ಅವರು ಒಳಪಟ್ಟ ಬ್ರಿಟಿಷ್ ಆಳ್ವಿಕೆಗೆ ಒಳಪಟ್ಟಂಥ ಕಾರ್ನವಾಲಿಸ್ರ ಮೂಲಕ ಬ್ರಿಟಿಷ್ ಆಳ್ವಿಕೆಗೆ ಒಳಪಟ್ಟಂಥ ಬೆಂಗಳೂರು ಮಹಾನಗರ 1804ರಲ್ಲಿ ಅಂದರೆ 1799ರಲ್ಲಿ ಟಿಪ್ಪು ಸುಲ್ತಾನ ಹತ್ಯೆ ನಂತರ 1804ರಲ್ಲಿ ಮೈಸೂರು ಪ್ರೆಸಿಡೆನ್ಸಿ ಮತ್ತು ಬ್ರಿಟಿಷ್ ಸೇನಾ ನೆಲೆ ಎರಡನ್ನು ಬೆಂಗಳೂರು ಮಹಾನಗರದ ಈಗಿನ ಕಂಟೋನ್ಮೆಂಟ್ ಏರಿಯಾ ಅಂತ ಬೆಂಗಳೂರಿನ ಗಂಡು ಪ್ರದೇಶಕ್ಕೆ ಸ್ಥಳಾಂತರ ಮಾಡ್ತಾರೆ ಬ್ರಿಟಿಷರು. ಇದಾದ ನಂತರ 1876ರಲ್ಲಿ ಬೆಂಗಳೂರು ಮಹಾನಗರ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಗ್ಗೊಂಡಂಥ 2 ಪುರಸಭೆಗಳನ್ನು ಪ್ರಾರಂಭ ಆಗಲಿಕ್ಕೆ ಬ್ರಿಟಿಷರು ಕಾರಣ ಆಗ್ತಾರೆ. ಒಟ್ಟು 15 ಚದರ ಕಿಲೋಮೀಟರ್ ವ್ಯಾಪ್ತಿಯ ಬೆಂಗಳೂರು ಮಹಾನಗರವನ್ನು 2 ಮುನ್ಸಿಪಲ್ ಕಾರ್ಪೊರೇಷನ್, ಒಂದು ಬೆಂಗಳೂರು ಮುನ್ಸಿಪಲ್ ಕಾರ್ಪೊರೇಷನ್ ಅಂತ ಹೇಳಿ 15 ಡಿವಿಷನ್ಗಳು ಅಂದರೆ 15 ವಾರ್ಡ್ಗಳು, ಹಾಗೆ 6 ನಾಮಿನೇಟೆಡ್ ಕೌನ್ಸಿಲರ್ಗಳು ಇರ್ತಕ್ಕಂಥ 21 ಜನ ಸದಸ್ಯರ ಒಂದು ಬೆಂಗಳೂರು ಮುನ್ಸಿಪಲ್ ಕಾರ್ಪೊರೇಷನ್. ಈಗಿನ ಗೂಡ್ಶೆಡ್ ರಸ್ತೆಯಲ್ಲಿರ್ತಕ್ಕಂಥ ಕಲ್ಲಿನ ಬಿಲ್ಡಿಂಗ್ ಇವತ್ತು ಕೂಡ ಕಟ್ಟಡ ಹಾಗೆ ಇದೆ. ಆ ಕಲ್ಲಿನ ಬಿಲ್ಡಿಂಗ್ ಕಲ್ಲಿನ ಕಟ್ಟಡದಲ್ಲಿ ಬೆಂಗಳೂರು ಮುನ್ಸಿಪಲ್ ಕಾರ್ಪೊರೇಷನ್ನ ಕಚೇರಿ ಪ್ರಾರಂಭ ಆಗುತ್ತೆ. ಹಾಗೆ ಬೆಂಗಳೂರು ಕಂಟೋನ್ಮೆಂಟ್ ಮುನ್ಸಿಪಲ್ ಕಾರ್ಪೊರೇಷನ್ 11 ಜನ ನಾಮನಿರ್ದೇಶಿತ ಸದಸ್ಯರು ಅಂದರೆ ನಾಮಿನೇಟೆಡ್ ಕೌನ್ಸಿಲರ್ಸ್ ಇದ್ದಂಥ ಬೆಂಗಳೂರು ಕಂಟೋನ್ಮೆಂಟ್ ಮುನ್ಸಿಪಲ್ ಕಾರ್ಪೊರೇಷನ್ನು ಈಗಿನ ಮೇಯೋ ಹಾಲ್ ಕಟ್ಟಡದಲ್ಲಿ ಅದು ಪ್ರಾರಂಭ ಆಗುತ್ತೆ. ಡಾಕ್ಟರ್ ರಿಚರ್ಡ್ಸನ್ ಅಂತ ಹೇಳಿ 1876ರಲ್ಲಿ 2 ಮುನ್ಸಿಪಲ್ ಕಾರ್ಪೊರೇಷನ್ಗಳ ಮೊದಲ ಚೀಫ್ ಕಮಿಷನರ್ ಆಗಿ ಆಯ್ಕೆಯಾಗಿ ಕಾರ್ಯನಿರ್ವಹಿಸ್ತಾರೆ. 1876ರಲ್ಲಿ
ಅವರು ಮಂಡಿಸಿದಂಥ ಬೆಂಗಳೂರು ಮಹಾನಗರದ ಮೊಟ್ಟ ಮೊದಲ ಆಯವ್ಯಯದ ಮೊತ್ತ ಅಂದರೆ ಬಜೆಟ್ನ ಮೊತ್ತ 21,302 ರೂಪಾಯಿಗಳಷ್ಟಿರ್ತದೆ. ಅವರು ಮಂಡಿಸಿದಂಥ ಬಜೆಟ್ನಲ್ಲಿ ಉಪಸ್ಥಿತರಿದ್ದಂಥ ಪ್ರಮುಖರ ಪೈಕಿ ಎರಡು ಮುನ್ಸಿಪಲ್ ಕಾರ್ಪೊರೇಷನ್ನ ಉಪಾಧ್ಯಕ್ಷರಾಗಿದ್ದಂಥ ಆರ್ಕಟ್ ಶ್ರೀನಿವಾಸಾಚಾರ್ ಅವರು, ಮೈಸೂರು ಸಂಸ್ಥಾನದ ದಿವಾನರಾಗಿದ್ದಂಥವರು, ಈ ಎರಡು ಮುನ್ಸಿಪಲ್ ಕಾರ್ಪೊರೇಷನ್ನ ಉಪಾಧ್ಯಕ್ಷರಾಗಿರ್ತಾರೆ. ಅವರು ಡಾಕ್ಟರ್ ರಿಚರ್ಡ್ಸನ್ ಅವರು ಮಂಡಿಸಿದಂಥ ಈ ಮೊಟ್ಟ ಮೊದಲ ಬಜೆಟ್ಗೆ ಸಾಕ್ಷಿಭೂತರಾಗಿ ಅವರು ಸಹಿಯನ್ನು ಕೂಡ ಹಾಕ್ತಾರೆ. ಅದೇ ಆರ್ಕಟ್ ಶ್ರೀನಿವಾಸಾಚಾರ್ಯ ಅವರ ಹೆಸರಿನಲ್ಲೇ ಬಿ ವಿ ಕೆ ಅಯ್ಯಂಗಾರ್ ರಸ್ತೆ ಅಂತೇಳಿದೆ. ಅದರ ಕೆಳಗೆ ದಕ್ಷಿಣ ಭಾಗದಲ್ಲಿ ಇರತಕ್ಕಂಥ ರಸ್ತೆ, ಚಿಕ್ಕಪೇಟೆ ಸರ್ಕಲ್ನಿಂದ ಕೆಳಭಾಗದಲ್ಲಿ ಕೆ ಆರ್ ಮಾರ್ಕೆಟ್ ತನಕ ಬರುವಂಥ ರಸ್ತೆಗೆ AS ಚಾರ್ ಸ್ಟ್ರೀಟ್ ಅಂತ ಏನು ಇಟ್ಟಿದ್ದಾರೆ, ಶಾರ್ಟ್ ಅಂದರೆ ಸಣ್ಣದಾಗಿ, ಅದು ಆರ್ಕಟ್ ಶ್ರೀನಿವಾಸಾಚಾರ್ಯ ರಸ್ತೆ ಅಂತ ಹೇಳಿ ಅವರ ನೆನಪುಗೋಸ್ಕರ ಇಟ್ಟಿರ್ತಕ್ಕಂಥದ್ದು. ಇದಾದ ನಂತರ 1949 ಬೆಂಗಳೂರು ಮುನ್ಸಿಪಲ್ ಕಾರ್ಪೊರೇಷನ್ಗೆ ಸಂಬಂಧಪಟ್ಟ ಹಾಗೆ 23 ಚದರ ಕಿಲೋಮೀಟರ್ ವ್ಯಾಪ್ತಿಗೆ ವಿಸ್ತರಿಸಲ್ಪಟ್ಟಿದ್ದಂಥ ಈ ಎರಡು ಮುನ್ಸಿಪಲ್ ಕಾರ್ಪೊರೇಷನ್ಗೆ ಮೇಯರ್ ಅವಧಿ ಪ್ರಾರಂಭ ಆಗುತ್ತೆ. ಆರ್ ಸುಬ್ಬಣ್ಣ ಅವರು 1949-1950 ಸಾಲಿನ ಬೆಂಗಳೂರು ಮಹಾನಗರದ ಮೊಟ್ಟ ಮೊದಲ ಮೇಯರ್ ಆಗಿ ಮಹಾಪೌರರಾಗಿ ಆಯ್ಕೆಯಾಗಿ ಕೆಲಸ ನಿರ್ವಹಿಸ್ತಾರೆ. ಅದೇ ಅವಧಿಯಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಎರಡು ಅತ್ಯಂತ ವ್ಯವಸ್ಥಿತವಾಗಿ ರಚಿಸಲ್ಪಟ್ಟು ನಿರ್ಮಾಣ ಆಗಿರ್ತಕ್ಕಂಥ ಏಷ್ಯಾದ ಮೊಟ್ಟ ಮೊದಲ ಬಡಾವಣೆಗಳು ಅನ್ನೋ ಖ್ಯಾತಿಗೆ ಪಾತ್ರವಾಗಿರ್ತಕ್ಕಂಥ ಕುಮಾರ ಪಾರ್ಕ್ ಬಡಾವಣೆ ಮತ್ತು ಜಯನಗರ ಬಡಾವಣೆ, ಈ ಎರಡೂ ಬಡಾವಣೆಗಳು 1948-1949 ನಿರ್ಮಾಣ ಆದಂಥದ್ದು ಅಂತ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಅತ್ಯಂತ ವಿಶಾಲವಾದಂಥ ರಸ್ತೆಗಳು, ವಿಶಾಲವಾದಂಥ ನಿವೇಶನಗಳನ್ನು ಒಳಗೊಂಡಂಥ ಈ ಎರಡು ಬಡಾವಣೆಗಳು ಆ ಕಾಲಕ್ಕೆ ವಿಶ್ವವಿಖ್ಯಾತಿಯನ್ನು ಪಡ್ಕೊಂಡಿತ್ತು. ಅದಾದ ನಂತರ 50 ಡಿವಿಷನ್ಗಳು ಇದ್ದಂಥ 1949 50 ಡಿವಿಷನ್ಗಳನ್ನ ಒಳಗೊಂಡಿದ್ದಂಥ ಬೆಂಗಳೂರು ಮುನ್ಸಿಪಲ್ ಕಾರ್ಪೊರೇಷನ್ನು ತದನಂತರ 140 ಚದರ ಕಿಲೋಮೀಟರ್ ವ್ಯಾಪ್ತಿಯ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಅಂತ ಹೇಳಿ ಅದನ್ನು ಮರುನಾಮಕರಣ ಮಾಡಲಾಯಿತು. ಈ 140 ಚದರ ಕಿಲೋಮೀಟರ್ ವ್ಯಾಪ್ತಿ ಇದ್ದಂಥ ಬೆಂಗಳೂರು ಸಿಟಿ ಕಾರ್ಪೊರೇಷನ್ BCC ಅನ್ನೋ ಹೆಸರಿನಲ್ಲೇ ಖ್ಯಾತಿಯನ್ನು ಪಡೆದಿದ್ದಂಥದ್ದು. ಅದಾದ ನಂತರ 1989 ಬೆಂಗಳೂರು ಮಹಾನಗರ ಪಾಲಿಕೆ BMP ಅಂತ ಹೇಳಿ 87 ವಾರ್ಡ್ಗಳಿಂದ 215 ಚದರ ಕಿಲೋಮೀಟರ್ ವ್ಯಾಪ್ತಿಯ ಒಂದು ಬೆಂಗಳೂರು ಮಹಾನಗರ ಪಾಲಿಕೆ, ತದನಂತರ ಅದು 100 ವಾರ್ಡ್ಗೆ 1995 ವಿಸ್ತರಿಸಲ್ಪಟ್ಟಿತು. ಈ ರೀತಿ 100 ವಾರ್ಡ್ಗಳಾಗಿದ್ದಂಥ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು 2006-07 BJP ಮತ್ತು JDS ಮೈತ್ರಿ ಸರ್ಕಾರ ಇದ್ದಂಥ ಅವಧಿಯಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅನ್ನೋ ಹೆಸರಿನಲ್ಲಿ ಈ 215 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ದಂಥ ಬೆಂಗಳೂರು ಮಹಾನಗರಕ್ಕೆ 110 ಹಳ್ಳಿಗಳು, 7 CMCಗಳು, 1 TMCಯನ್ನು ಅಂದರೆ ಟೌನ್ ಮುನ್ಸಿಪಲ್ ಕಾರ್ಪೊರೇಷನ್ನು, 1 7 ಸಿಟಿ ಮುನ್ಸಿಪಲ್ ಕಾರ್ಪೊರೇಷನ್ ಹಾಗೆ 110 ಹಳ್ಳಿಗಳನ್ನು ಸೇರಿಸಿ ಹಳೆಯ ಕೋರ್ ಬೆಂಗಳೂರಿಗೆ ಈಗ ಇರತಕ್ಕಂಥ ರಾಜರಾಜೇಶ್ವರಿ ನಗರ ವಲಯದ RR ನಗರ ವಿಧಾನಸಭಾ ಕ್ಷೇತ್ರ, ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಬೊಮ್ಮನಹಳ್ಳಿ ವಲಯದ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಮತ್ತು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಹಾಗೆ ಮಹದೇವಪುರ ವಲಯದ ಮಹದೇವಪುರ ವಿಧಾನಸಭಾ ಕ್ಷೇತ್ರ, KRಪುರ ವಿಧಾನಸಭಾ ಕ್ಷೇತ್ರ, ಹಾಗೆ ಯಲಹಂಕ ವಲಯದ ಯಲಹಂಕ ವಿಧಾನಸಭಾ ಕ್ಷೇತ್ರ, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಮತ್ತು ದಾಸರಹಳ್ಳಿ ವಲಯದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ, ಹೀಗೆ ಈ ರೀತಿ 9 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿರ್ತಕ್ಕಂಥ ಈ 7 CMC, 1 TMC ಮತ್ತು 110 ಹಳ್ಳಿಗಳನ್ನು ಒಳಗೊಂಡಂಥ ಪ್ರದೇಶವನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಗೆ ಸೇರಿಸಿ ಒಟ್ಟು 800 ಚದರ ಕಿಲೋಮೀಟರ್ ವ್ಯಾಪ್ತಿಯ ಒಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನಾಗಿ ರಚನೆ ಮಾಡಲಾಯಿತು. ಇಷ್ಟು ದೊಡ್ಡ ಬೃಹತ್ ಮಟ್ಟದ ಭೌಗೋಳಿಕ ವಿಸ್ತೀರ್ಣ ಇರತಕ್ಕಂಥ ಇನ್ನೊಂದು ಮಹಾನಗರ ನಮಗೆ ಭಾರತ ದೇಶದಲ್ಲಿ ಕಾಣಸಿಗ್ಲಿಕ್ಕಿಲ್ಲ. ಅದೇ ರೀತಿ ಕಾಲಾನುಕಾಲಕ್ಕೆ ಬೆಂಗಳೂರು ಮಹಾನಗರ ಬೆಳೆದಂತೆ ಯಾವ ವೇಗದಲ್ಲಿ ಅದು ಬೆಳೀತಾ ಇತ್ತೋ ಅದೇ ವೇಗದಲ್ಲಿ ಬೆಂಗಳೂರು ಮಹಾನಗರದ ಜನಸಂಖ್ಯೆ ಕೂಡ ಬೆಳೀತಾ ಬರ್ತಾ ಇತ್ತು. ಮೇಯರ್ ಪದ್ಧತಿ ಪ್ರಾರಂಭ ಆದಂಥ ಬೆಂಗಳೂರು ಮುನ್ಸಿಪಲ್ ಕಾರ್ಪೊರೇಷನ್ ಇದ್ದಂಥ 1949-1950 ಅವಧಿಯಲ್ಲಿ
746,000 ಜನಸಂಖ್ಯೆ ಇದ್ದಂಥ ಬೆಂಗಳೂರು ಮಹಾನಗರ, 1960ರಲ್ಲಿ 1,66,000, 1970ರಲ್ಲಿ 1,615,000, 1980ರಲ್ಲಿ 1,812,000, 1990ರಲ್ಲಿ 1,403,000, 55,81,000, 2010ರಲ್ಲಿ 82,96,000, 2020ರಲ್ಲಿ 1,23,27,000. ಪ್ರಸ್ತುತ 2023ರ ಮಾರ್ಚ್ ಅಂತ್ಯಕ್ಕೆ 1,36,08,000 ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ, ಭಾರತದ 4ನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ನಗರ ಅನ್ನೋ ಖ್ಯಾತಿಗೆ ಬೆಂಗಳೂರು ಮಹಾನಗರ ಪಾತ್ರವಾಗಿದೆ. ಇಡೀ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ 5 ರಾಜ್ಯಗಳ ಪೈಕಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ, ಅತಿ ಹೆಚ್ಚು ವಿಶಾಲವಾದಂಥ ಮಹಾನಗರ ಅನ್ನೋ ಖ್ಯಾತಿಗೆ ಬೆಂಗಳೂರು ಮಹಾನಗರ ಪಾತ್ರವಾಗಿದೆ. ಇವತ್ತು ಜನಸಂಖ್ಯೆ ಬೆಂಗಳೂರು ಮಹಾನಗರದಲ್ಲಿ ಬೆಳೀತಾ ಇರ್ತಕ್ಕಂಥ ವೇಗ ನೋಡಿದ್ರೆ, ಇನ್ನು ಕೇವಲ 5 ವರ್ಷಗಳಲ್ಲಿ ಬೆಂಗಳೂರು ಮಹಾನಗರ ಕಲ್ಕತ್ತಾ ನಗರವನ್ನು ಮೀರಿಸಿ 3ನೇ ಸ್ಥಾನಕ್ಕೆ ಬರುತ್ತೆ ಅನ್ನೋದು ಈಗಾಗಲೇ ಎಲ್ಲ ತಜ್ಞರು ಹೇಳಿರ್ತಕ್ಕಂಥ ಮಾತುಗಳು. ಈ ರೀತಿಯಾಗಿ ಬೆಂಗಳೂರು ಮಹಾನಗರ 1,537ರಿಂದ, ಅದಕ್ಕೂ ಹಿಂದುಗಡೆ ತೊಗೊಂಡಾಗ 1,248ರಿಂದ, ಏನು ಮೊದಲನೇ ಶಾಸನ 1,200 ಮತ್ತು 1,248 ಬೆಂಗಳೂರು ಮಹಾನಗರದಲ್ಲಿ ಸಿಕ್ತು ಚೋಳರ ಶಾಸನಗಳು, ಅಲ್ಲಿಂದ ಇಲ್ಲಿಯವರೆಗೆ ಬೃಹದಾಕಾರವಾಗಿ ಬೆಳೆದು ಅತ್ಯಂತ ವೈಜ್ಞಾನಿಕವಾಗಿ ಬೆಂಗಳೂರು ಮಹಾನಗರವನ್ನು ಕೆಂಪೇಗೌಡರು ಯಾವ ರೀತಿ ನಿರ್ಮಾಣ ಮಾಡಿದ್ರು, ಯಾವ ರೀತಿ ಬೆಂಗಳೂರು ಮಹಾನಗರ ಇಡೀ ವಿಶ್ವಕ್ಕೆ ಮಾದರಿಯಾಗಿ ಬೆಳೆದು ನಿಂತಿದೆ, ಯಾವ ರೀತಿ ಬೆಂಗಳೂರು ಮಹಾನಗರ ಎಲ್ಲ ಪ್ರಾಕೃತಿಕ ವಿಕೋಪಗಳಿಂದ ಮುಕ್ತವಾದಂಥ ನಗರ ಅನ್ನೋ ಖ್ಯಾತಿಗೆ ಪಾತ್ರವಾಗಿದೆ. ಈ ಎಲ್ಲದಕ್ಕೂ ಕಾರಣ ಬೇರೆ ಬೇರೆ ಹಂತಗಳಲ್ಲಿ ಹೊಯ್ಸಳರ ಕಾಲದಲ್ಲಿ, ಚೋಳರ ಕಾಲದಲ್ಲಿ, ವಿಜಯನಗರದ ಅರಸರ ಕಾಲದಲ್ಲಿ, ಮೈಸೂರು ಅರಸರ ಕಾಲದಲ್ಲಿ, ಅಥವಾ ಮೊಘಲರ ಆಳ್ವಿಕೆಯಲ್ಲಿ, ಬಿಜಾಪುರದ ಸುಲ್ತಾನರ ಆಳ್ವಿಕೆಯಲ್ಲಿ ಬೆಂಗಳೂರು ಮಹಾನಗರ ಏನೇ ಬೆಳವಣಿಗೆ ಕಂಡಿದ್ರು ಕೂಡ, ಇವತ್ತು ಈ ಬೆಂಗಳೂರು ಮಹಾನಗರ ಇಷ್ಟರ ಮಟ್ಟಿಗೆ ಅತ್ಯಂತ ವೈಜ್ಞಾನಿಕವಾಗಿ ಬೆಳೆದು ನಿಂತಿದೆ ಮತ್ತು ಇಷ್ಟೊಂದು ಸುವಿಶಾಲವಾಗಿ ಬೆಳೆದು ನಿಂತಿದೆ ಮತ್ತು ಇಷ್ಟೊಂದು ಬೃಹದಾಕಾರವಾಗಿ ಬೆಳೆದು ನಿಂತಿದೆ, ಇಷ್ಟೊಂದು ಸದೃಢವಾಗಿ ಬೆಳೆದು ನಿಂತಿದೆ, ಪ್ರಾಕೃತಿಕ ವಿಕೋಪಗಳನ್ನು ಯಾವತ್ತೂ ಎದುರಿಸೋಕ್ಕಾಗದೇ ಇರತಕ್ಕಂಥ ಸ್ಥಿತಿಯಲ್ಲಿ ಈ ನಗರ ಪ್ರದೇಶವನ್ನು ಗುರುಸಿ ನಿರ್ಮಾಣ ಮಾಡಲಾಗಿದೆ ಅಂತಂದರೆ ಅದಕ್ಕೆ ನೇರವಾಗಿ ನಿಸ್ಸಂಶಯವಾಗಿ ಕಾರಣಕರ್ತರು ಆ ಪುಣ್ಯಾತ್ಮ ಹಿರಿಯ ಕೆಂಪೇಗೌಡರು, ಕೆಂಪನಂಜೇಗೌಡರ ಮಗ ಹಿರಿಯ ಕೆಂಪೇಗೌಡರು ಅನ್ನೋದು ಎಲ್ಲರೂ ಒಪ್ಪಲೇಬೇಕಾಗಿರ್ತಕ್ಕಂಥ ಸತ್ಯ ಅಂತ ಹೇಳಿ, ಇಂಥ ಒಂದು ಬೆಂಗಳೂರು ಮಹಾನಗರದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ, ಈ ಒಂದು ಬೆಂಗಳೂರು ಮಹಾನಗರದಲ್ಲಿ ಇಂಥ ಒಂದು ಪುಣ್ಯಭೂಮಿಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಬೆಂಗಳೂರಿನ ನಾಗರಿಕರಾದ ನಾವೆಲ್ಲ ನಿಜಕ್ಕೂ ಪುಣ್ಯವಂತರು, ನಾವೆಲ್ಲ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಷಯ ಅಂತ ಹೇಳಿ, ಬೇರೆ ಬೇರೆ ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಕಾಲಗಳಲ್ಲಿ ಬೆಳೆದಂಥ ಕಟ್ಟದಂಥ ನಗರಗಳು ನಾಮಾವಶೇಷದಂತೆ ನಿರ್ನಾಮ ಆಗಿರ್ತಕ್ಕಂಥ ಈ ಹೊತ್ತಿನಲ್ಲಿ 500 ವರ್ಷಗಳು, ಸುಮಾರು 485 ವರ್ಷಗಳಿಂದ ಪ್ರತಿ ಹಂತ ಹಂತಕ್ಕೆ ಪ್ರತಿನಿತ್ಯ ತನ್ನನ್ನು ಬೆಳೆಸ್ಕೊಂಡೇ ಹೋಗ್ತಾ ಇರ್ತಕ್ಕಂಥ ಈ ಒಂದು ಮಹಾನಗರ, ಅದಕ್ಕೆ ಯಾವತ್ತೂ ಕೂಡ ಕೆಂಪೇಗೌಡರಿಗೆ, ವಿಶೇಷವಾಗಿ ಹಿರಿಯ ಕೆಂಪೇಗೌಡರಿಗೆ ಋಣಿಗಳಾಗಿರಬೇಕು ಅಂತ ಹೇಳಿ, ಋಣಿಗಳಾಗಿದ್ದಾಗ ಮಾತ್ರ ಕೆಲವೊಂದು ಕಡೆ ಈ ಬೆಂಗಳೂರು ಮಹಾನಗರದ ನಿವಾಸಿಗಳಾಗಿ ನಾವು ಆ ಕೆಂಪೇಗೌಡರಿಗೆ, ಈ ಬೆಂಗಳೂರು ಮಹಾನಗರದ ನಿವಾಸಿಗಳಾಗಿ ನಾವು ಕೊಡ್ತಕ್ಕಂಥ ಒಂದು ಕಾಣಿಕೆ ಅಂತ ಹೇಳಿ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ಜೈ ಬೆಂಗಳೂರು, ಜೈ ಕೆಂಪೇಗೌಡ, ಜೈ ಕರ್ನಾಟಕ. ನಮಸ್ಕಾರ.